बच्चों नमस्कार। आज इस पाठ की कक्षा के लिए आप सबको स्वागत करते हुए आज हम तृतीय भाषा हिंदी हिंदी वल्लभी किताब में आने वाले नवी कक्षा के एक नवी कक्षा के एक पाठ के बारे में चर्चा करते हुए विस्तृत रूप से उसके बारे में जानकारी प्राप्त कर लेंगे। उससे पहले हमें जानते हैं कि कर्नाटक में अधिक बारिश होने वाले एक स्थल है, कौन सा है जानते हैं आप लोग? जानते हैं क्या है, कौन सा है? हावे। हावे जो है कर्नाटक में अधिक वर्षा होने वाले बारिश होने वाले एक स्थल है। वो तो वैसा कि हमारे देश में अधिक वर्षा होने वाले एक स्थल है, कौन सा है वो? सारे भारत में ही वहां पर ही अधिक अधिक से अधिक वर्षा होने वाले स्थल है, कौन सा है? चेरापुंजी। को क्या है? चेरापुंजी। कर्नाटक में अधिक वर्षा बारिश होने वाले स्थल हावे। सारे भारत में एक स्थल है वो अधिक बारिश होने वाले है, कौन सा है? चेरापुंजी। नोड़ी नम राज्य कर्नाटक अति हेच्चु मा बीड़ स्थल ये हावे। अदे रीतली ನಮ್ಮ ಭಾರತದಲ್ಲೇ ಅಧಿಕವಾದಂತಹ ಮಳೆ ಬೀಳುವಂತ ಒಂದು ಸ್ಥಳ ಇದೆ, ಅದು ಯಾವುದು? ಚೆರಾಪುಂಜಿ ಅಂತೇಳಿ. ಮುಂದೆ ಚೆರಾಪುಂಜಿಯ ಬಗ್ಗೆ ತಿಳ್ಕೊಳ್ಳೋಣ. चेरापुंजी से आया हूं यानी पाठ का नाम है, पढ़ते चेरापुंजी से आया हूं अंदर चेरापुंजी बंदिद्देने अंदर क्या है? यह एक यात्रा वृत्तांत है। यात्रा वृत्तांत के बारे में आप लोग जानते होगा, क्या है? आप लोग जो प्रवास जाते हैं, प्रवास जाने के बाद वहां पर एक विशेष स्थान देखते देखने के बाद वहां पर रहने वाले विशेष स्थानों को स्थानों के बारे में और एक अनुभव को हमें क्या है लिखते हैं, उसको क्या कहते हैं? यात्रा वृत्तांत। यात्रा वृत्तांत का समझ लिया ना? क्या है? एक विशेष स्थान देखने जाते हैं तो वहां पर वहां अनुभव को हमें यथावत लिखते हैं, उसको क्या कहते हैं? यात्रा वृत्तांत। तो प्रवास का विवरण बरतने मैं चेरापुंजी से आया हूँ। श्री प्रदीप पंत्र कवि लेखकर ಚೆರಾಪುಂಜಿಯನ್ನು ನೋಡಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಅವರಿಗೆ ಏನಾಗ್ತದೆ ಅನುಭವ, ಆ ಅನುಭವವನ್ನ ಯಥಾವತ್ತಾಗಿ ಅಲ್ಲಿ ಏನೇನು ನಡೀತು, ಎಲ್ಲಿ ಹೇಳಿದ್ವಿ ನಾವು, ಯಾವ ಊರಲ್ಲಿ ಇದ್ದಿದ್ವಿ ಎಲ್ಲವನ್ನು ಅವರು ಯಥಾವತ್ತಾಗಿ ಬರೀತಾರೆ. ಅದನ್ನೇ ಏನಂತೀವಿ ನಾವು? ಪ್ರವಾಸದ ವೃತ್ತಾಂತ, ಯಾತ್ರಾ ವೃತ್ತಾಂತ ಅಂತೇಳಿ ಕರೀತೀವಿ. ಈ ಪಾಠವೂ ಸಹ ಅದೇ ಒಂದು ಯಾತ್ರಾ ವೃತ್ತಾಂತದಲ್ಲೇನೆ ಇರ್ತದೆ. ಮಕ್ಕಳೇ, ನೀವೆಲ್ಲರೂ ಪ್ರವಾಸ ಹೋಗ್ತಿರಲು ಹೋದಂತ ಸಂದರ್ಭದಲ್ಲಿ ನೀವಲ್ಲಿ ನೋಡಿದಂತಹ ಸ್ಥಳ, ಅಲ್ಲಿ ಏನೇನು ಅನುಭವ ಆಗ್ತದೆ, ಹೇಗೋದು ನೀವು, ಎಲ್ಲಿ ಎಂತಹ ಒಂದು ವಾತಾವರಣ ಅಲ್ಲಿತ್ತು, ಪರಿಸರ ಹೇಗಿತ್ತು, ಸೌಂದರ್ಯ ಭರಿತವಾಗಿತ್ತೆ, ಇನ್ನು ಅಲ್ಲಿರುವಂತಹ ಕಲೆ ಶಿಲ್ಪ ಕಲೆಗಳ ಬಗ್ಗೆ ಇವೆಲ್ಲವುಗಳ ಬಗ್ಗೆ ಏನಂತಂದ್ರೆ ನೀವು ಬರೆಯಬಹುದು ಇಂತಹ ಒಂದು ಯಾತ್ರಾ ವೃತ್ತಾಂತವನ್ನ. ಇವರು ಪ್ರದೀಪ್ ಮಂತ್ರವರು ಅದನ್ನೇ ಬರೆದಿದ್ದಾರೆ. ಇದು
ಚಿರಾಪುಂಜಿಯ ಒಂದು ಪರಿಚಯ. ಇಲ್ಲಿ ಈ ಲೇಖಕರ ಒಂದು ಪರಿಚಯವನ್ನ ನಾವೀಗ ತಿಳ್ಕೊಳ್ಳೋಣ. ಇದಕ್ಕಿಂತ ಪರಿಚಯ ಶ್ರೀ ಪ್ರದೀಪ ಪಂಚತೀಕರ ಜನ್ಮ ಲಕ್ನೋಕೆ ಪಾಸ್ ರಾನೆ ವಾಲೆ ಹಲದ್ವಾನಿ ಮೇ 24 ಅಪ್ರೈಲ್ 1947 ಕೋ ಹೋತಾ ಹೇ. ಇವರದೊಂದು ಜನನ ಉತ್ತರ ಪ್ರದೇಶದಲ್ಲಿರುವಂತಹ ಹಲದ್ವಾನಿ ಎನ್ನುವಂತಹ ಒಂದು ಸ್ಥಳದಲ್ಲಿ 24 ಏಪ್ರಿಲ್ 1941 ಆಗ್ತದೆ. ಇನ್ನೇ ಕನ್ನಡಮೇ ಅನೋದಿತ ಕಹಾನಿ ಅಂತ ಸಂಕಲನ ನೋಡಿ, ಇವರು ಕನ್ನಡದೊಳಗೆ ಅನುವಾದ ಮಾಡಿದಂತಹ ಕಥೆಗಳ ಒಂದು ಸಂಗ್ರಹವನ್ನ ನ್ಯಾಯ ಮತ್ತು ಇತರ ಕಥೆಗಳು, ನ್ಯಾಯ ಮತ್ತು ಇತರ ಕಥೆಗಳು ಶೀರ್ಷಿಕೆಯ ದ್ವಾರಾ ಪ್ರಕಾಶಿಸಿದ್ದಾರೆ. ಇವರು ಕನ್ನಡಕ್ಕೆ ಅನುವಾದಿಸಿದಂತಹ ಒಂದು ಕವನ ಸಂಕಲನವನ್ನ ಒಂದು ನ್ಯಾಯ ಮತ್ತು ಇತರ ಕಥೆಗಳು ಎನ್ನುವ ಒಂದು ಶೀರ್ಷಿಕೆಯನ್ನು ಕೊಟ್ಟು ಅವುಗಳನ್ನ ರಚನೆ ಮಾಡಿ ಬಿಡುಗಡೆ ಮಾಡಿದ್ದಾರೆ. ನಿಮ್ಗ ಹಿಂದಿ ಸಾಹಿತ್ಯ ಅಕಾಡೆಮಿ ದ್ವಾರಾ ದೇನೆ ವಾಲೆ ಸಾಹಿತ್ಯ ಕೃತಿ ಪುರಸ್ಕಾರ ನಿಲಾಹಣೆ. ಇವರಿಗೆ ಸಾಹಿತ್ಯ ಹಿಂದಿ ಸಾಹಿತ್ಯ ಅಕಾಡೆಮಿಯ ವತಿಯಿಂದ ದೊರೆಯುವಂತಹ ಸಾಹಿತ್ಯ ಕೃತಿ ಪುರಸ್ಕಾರ ಎನ್ನುವಂತಹ ಪುರಸ್ಕಾರ ಸಿಕ್ಕಿದೆ. ಇಷ್ಟು ಇವರ ಒಂದು ಪರಿಚಯ. ನಾವು ಇಷ್ಟು
वृत्तांत यात्रा वृत्तांत के उद्देश्य क्या होते हैं, देखिए उसको जान लेंगे। देखिए इस चरावृत्ति से आया हूं पाठ से क्या हमको सीख मिलता है, देखिए यात्रा से प्रादेशिक ज्ञान प्राप्त होता है। हमें जिन जिन स्थलों को यात्रा जाते थे वहां पर हमें प्रादेशिकता के बारे में हमको ज्ञान प्राप्त होता है। अल्ली प्रादेशिक विषय बच्चे नमें ज्ञान बरतल है, लोगों के रहने सहन हमें जो स्थल को यात्रा जाते हैं वहां पर रहने वालों के रहन सहन आचार विचार प्राकृतिक विषयों का प्रत्यक्ष रूप से स्थान को प्राप्त करते हैं। हमें जानते हैं कि चरापुंजी में बहुत अधिक वर्षा बारिश होता है, यानी यहाँ पर सुनते हैं मुझे वहां पर क्या है, हमें जाने के बाद वर्षा जैसे कैसा होता है उसको हम प्रत्यक्ष रूप से देख सकते हैं। ನಾವಲ್ಲಿರುವಂತಹ ಆಚಾರ ವಿಚಾರಗಳು ಮತ್ತು ಪ್ರಾಕೃತಿಕ ದೃಶ್ಯಗಳನ್ನ ನೇರವಾಗಿ ನಾವು ನಮ್ಮ ಅನುಭವದಿಂದ ಅವುಗಳನ್ನು ನೋಡಲಿಕ್ಕೆ ಆಗುತ್ತದೆ. ಸಾಧನೆ ಪಾಠ ಜೊ ಚರಾಬಂದಿ ಸ್ಥಳ ಹೈ ನಮೆ ಚರಾಬಂದಿ ವಿಶೇಷತಾ ಬಾರಿ ಮೇಲೆ ಜಾನ್ ಲೇ ಕ್ಯಾ ಹೈ ಭಾರತ ಮೇ ಅಧಿಕ ವರ್ಷಾ ಹೋನೆ ವಾಲೆ ಸ್ಥಳ ಹೈ ಅಂತೇಳಿ ಓದ್ತೇವೆ. ಭಾರತದಲ್ಲಿ ಅಧಿಕ ಮಳೆ ಬರುವಂತಹ ಸ್ಥಳ ಅಂದ್ರೆ ಚರಾಬಂದಿ ಅಂತ ಓದ್ತೇವಲ್ಲ, ಅದನ್ನ ನಾವು ಪ್ರತ್ಯಕ್ಷವಾಗಿ ನೋಡುವಂತಹ ಮತ್ತು ಅದರ ಪರಿಚಯ ನಮಗೆ ಇಲ್ಲಿ ಸಿಗ್ತದೆ ಅಂತ ಹೇಳಿ ಇಸ್ಮೆ ಆನೆ ಒಳಗೆ ನಯ ಶಬ್ದಾತ್ಮಕ ಬಾರಿ ಮೇಲೆ ಜಾನ್ ಲೇ इसमें आने वाले कुछ शब्दों के बारे में बताया, अनेक नए नए शब्द आगे हैं। हरि हरि इमान है हरियाले हरिचंद कूड़ी धरत वृक्ष पटा भरा आंचल प्रांत इष्टो अर्थ। अब हम इस
पाठ के बारे में अधिक जानकारी प्राप्त करेंगे। 40 के पृष्ठ में पेज नंबर 43 में यह पाठ है। किताब खोलिए और देख लीजिए क्या है चरापुंजी। चरापुंजी के बारे में अधिक जानकारी प्राप्त करेंगे। चरापुंजी में क्या क्या विशेषताएं हैं उसके बारे में जान लेंगे। किताब खोलिए, 40 पेज नंबर 40 को खोलिए, देख लीजिए। मेघालय यानी बादलों का गढ़। चरापुंजी में ही मेघालय में आता है। ये मेघालय का अर्थ है बादलों का गढ़। मेघालय यानी वहां पर क्या होते हैं, मेघा के अर्थ है बादल, बादलों का घर होता है। मेघालय यानी घर, मेघ यानी बादल, मेघालय मेघ का अर्थ क्या होता है बादल, आलय यानी घर का घर होता है। इसलिए मेघालय का अर्थ है क्या है बादलों का घर होता है। बड़ी मेघालय अंतंद्रे मोड़गड़ा मने इदारे अंतंद्रे क्या अंतंद्रे आ मेघालय के लिए आवाज इनको मने या मोड़गड़े इनको नहीं पुरे तरह के ये अंतर क्या मेघालय मेघालय तो करते हैं। और मेघालय की राजधानी शिलांग एक हरा भरा पर्वतीय नगर जहां हर वक्त बादल उमड़ते उमड़ते रहते हैं। इतना बड़ा स्वच्छ सुंदर पर्वतीय नगर उत्तर भारत में कहीं नहीं है। ऐसा हरितिमान भी शायद ही कहीं देखने को मिले। शिलंग से चरापुंजी की ओर जाता मार्ग दोनों ओर पहाड़ों और दरख्तों से कटा भरा पड़ा है। यह ऊंचा नीचा सरकार रास्ता रास्ता को पार करते हुए दिखाई पड़ते है बादल। बहुत ही सुहानी हवा और कभी कभी वो जाती है बूंदा बांदी। देखिए वहां पर चरापुंजी में इस तरह का वातावरण देखिए क्या देखिए। मेघालय की राजधानी शिलांग है। मेघालय का राजधानी शिलांग। कर्नाटक का राजधानी कौन सा है बेंगलुरु। वैसा ही मेघालय राज्य की राजधानी शिलांग है। मेघालय का राजधानी शिलांग है। एक हरा भरा पर्वतीय नगर है। कैसा है देखिए हरा भरा हर साल में हर दिन में क्या होते हैं ऊपर हरा भरा से रहता है। अच्छा हसिरिनिंद कूड़िदंतह पर्वतीय नगर अदु बहळष्टु बेट्ट गुड्डगळन्ने होंदिरुवंतह ओंदु स्थळ। जहां जहां हर वक्त बादल उमड़ते घुमड़ते रहते हैं। देखिए हर वक्त हमें जानते हैं कि हमारे तरफ क्या होते हैं बारिश के समय में सिर्फ क्या होता है बादल होते हैं। मगर चरापुंजी में क्या होता है मेघालय में क्या होता है हर वक्त बादल आते जाते रहते हैं। नमलिए व्यत्यास अंतर मेगाल नमल मल मोड़ आते मल मोड़े अंत ना इंदी तरगत तक कैसा होता है बादल कैसे बनता है बादल किस तरह होता है सागर या भूमि पर रहने वाले पानी सूर्य के तीक्ष्ण किरणों से वह बाप बनकर ऊपर उठता है ऊपर चढ़ता है। वही बाप क्या होता है बादल बन जाते हैं। वह बादल मिटकर यानी पिघल कर पानी बरसाता है। नमगे गोत्तिदे ಏನಂದ್ರೆ ಮೋಡಗಳು ಏನಾಗುತ್ತೆ ಭೂಮಿಯ ಮೇಲೆ ಸಾಗರ ಸಮುದ್ರಗಳಲ್ಲಿ ಇರುವಂತಹ ಒಂದು ನೀರು ಸೂರ್ಯನ ಕಿರಣಗಳಿಂದ ಅದು ಆವಿಯಾಗಿ ಮೇಲೆ ಹೋಗಿ ಮೋಡಗಳಾಗಿ ಪರಿವರ್ತನೆ ಆಗುತ್ತದೆ. ಆ ಮೋಡಗಳ ಕರೆಯುತ್ತ ನಮಗೆ ಮಳೆಯನ್ನ ತರಿಸ್ತವೆ ಮಳೆ ಬರುತ್ತದೆ ಅಂದ್ರೆ ಹಂಗೆ ಇಲ್ಲಿ ಏನಂದ್ರೆ ಇಲ್ಲಿ ಯಾವಾಗ ಅಂದ್ರೆ ಮೋಡಗಳು ಹರ ಹೊತ್ತು ಏನಾಗ್ತದೆ ಮೋಡಗಳು ಬರುವುದು ಹೋಗುವುದು ಬೀಜ ಆಗ್ತಾ ಇರ್ತದೆ. इतना बड़ा स्वच्छ सुंदर पर्वतीय नगर उत्तर भारत में कहीं नहीं है। देखिए उत्तर भारत में ही ऐसा एक स्थल कहीं भी नहीं देखने मिलता है। यावागू अच्छा पर्वत प्रदेश स्थल अंदर
ऐसा हरितिमान भी शायद कहीं देखने को मिले मत अच्छा हसरी कूड़ स्थल नोड़े साध्य मेघालय शिलंग से चिरापति की वो जाता मार्ग दोनों वो पहाड़ और दरख्तों से पटा पड़ा पड़ा है। देखिए शिलांग से हमें चिरापुंजी जाना है, जाते वक्त रास्ते में क्या आता है, पर्वत प्रदेश आता है और हरा भरा वृक्षों के चित्र भी हमको दिखाई देता है। वास्तव सौंदर्य प्रतिवादित ಒಂದು ಸ್ಥಳ ಅಲ್ಲಿ ಹೋಗುವಾಗ ಸಿಕ್ಕದಂತೆ, ಪರ್ವತ ಹಚ್ಚಿಂತ ಪರ್ವತ ಪ್ರದೇಶಗಳು ಗಿಡ ಮರಗಳು ವೃಕ್ಷಗಳು ಇರ್ತದಂತೆ, ಓಂಚ ನೀಚ ಸರ್ಪಾಕಿದು ನಾವು ಯಾವಾಗ ಈ ಧರ್ಮಸ್ಥಳ ಆಗುಂಬೆ ಘಾಟ್ ಮಾಡಲು ಹೋದ್ರೆ ನಮ್ಗೆ ಸಿಕ್ತದೆ ಅಂದ್ರೆ ಇಲ್ಲಿ ಸರ್ಪ ಆಕಾರದಲ್ಲಿ ಇರುವಂತಹ ರಸ್ತೆಗಳು ಸಿಕ್ತದೆ ನೋಡಿ, ಇಲ್ಲಿಯೂ ಸಹ ಅದೇ ರೀತಿಯಲ್ಲಿ ಆವಿನಾಕಾರದಲ್ಲಿ ಇರುವಂತಹ ರಸ್ತೆಗಳು ರಸ್ತೆ ಪಾರ್ ಕತ್ತೆ ದಿಕಾಯಿ ಕಟ್ಟೆ ಬಾದಲ್ ನೋಡಿ ಏನಾದ್ರು ಶಿಲಾಂಗಿಂದ ಹೋಗುವಂತ ಸಂದರ್ಭದೊಳಗೆ ನಮ್ಮ ರಸ್ತೆಗಳಲ್ಲಿ ಹೋಗುವಂತ ಸಂದರ್ಭದೊಳಗೆ ನಮ್ಗೆ ಏನ್ ಕಾಣ್ತದೆ ಅಂದ್ರೆ ಮೋಡ ಭರಿತವಾದಂತ ಮೋಡಗಳು ಬಾತಿ ಸುನಾಯಿ ಸುಹಾನಿ ಹವಾ ತಣ್ಣನೆಯ ಗಾಳಿ ಬೀಸ್ತಾ ಇರ್ತದೆ, ಕವಿ ಕವಿ ಓ ಜಾತಿ ನೈ ಬೂಂದಾ ಬಾಂಧಿ ಅವಾಗವಾಗ ಬೂಂದಾ ಬಾಂಧಿ ಅಂದ್ರೆ ಮಳೆ ಆಗುತ್ತಂತೇಳಿ ಅವಾಗವಾಗ ಮನೆಯನ್ನ ಸುರಿಸ್ತದೆ ನೋಡಿ ಎಷ್ಟು ಸೌಂದರ್ಯ ಭರಿತವಾದಂತ ಒಂದು ಸ್ಥಳ ಇದು। हमारी जीप शिलांग से 53 किलोमीटर दूर चरापुंजी की ओर बढ़ रही है। मेरे साथ राज्य के एक अधिकारी श्री संगमा और उनके दो दोस्त बैठे हैं। मैं जीप की खिड़की बंद करते हुए संगमा से पूछता हूँ, क्या सागर यहाँ वर्षा होती रहती नहीं? जी हाँ संगमा कहते हैं। देखिए लेखक जी ने इस चरापुंजी को देखने के लिए गया था ना, तब क्या होता है शिलांग से 53 किलोमीटर जाना है, शिलांग से 53 किलोमीटर ಅವರಿಗೆ ಹೋಗಬೇಕಾಗುತ್ತದೆ। ಹೋಗುವಾಗ ಏನಂದ್ರೆ ಒಂದು ಏಕ ಜೀಪ್ ಮೇ ಸಫರ್ ಕರ್ನಾ ಥಾ, ಉನ್ಕೆ ಸಾಥ್ ಏಕ ಅಧಿಕಾರಿ ಸಂಗಮ ಔರ್ ಉನ್ಕೆ ದೋ ದೋಸ್ತ ಥೆ, ಶ್ರೀ ಔರ್ ಶ್ರೀ ಸಂಗಮ ಅಂತ ಹೇಳಿ ಒಬ್ಬ ಅಧಿಕಾರಿ ಇರುವಂತವರು ಜೊತೆಗೆ ಇಬ್ಬರು ಸ್ನೇಹಿತರೊಂದಿಗೆ ಅವರು ಆ ಜೀಪ್ ನಲ್ಲಿ ಹತ್ಕೊಂಡು ಹೋಗ್ತಾ ಇರ್ತಾರೆ। ಹೋಗುವಾಗ ಪಹಂಬರ್ ಮನೆ ವಾಲೆ ಜೋ ಪರ್ಯಾವರಣ ದೇಖಕರ್ लेखक जी ने श्री संगमा से कहता है, साल पर यहाँ पर ऐसा की बारिश वर्षा होती रहता है, कृष्ण मल बे वर्ष तुम्हारी वर्ष मल वातावरण आपको जानकर ताजुब होगा कि मेघालय में खपत से ज्यादा पन बिजली का उत्पादन होता है। देखिए वहां पर क्या है, एक आश्चर्य की बात है कि वहां पर अन्य दूसरे वस्तुओं से वस्तुओं को बिकने के यानी व्यापार करते हैं ना, उससे अधिक वहां पर पन बिजली को व्यापार करते हैं। पन बिजली का अर्थ क्या है, जल विद्युत। जल विद्युत ना तैयार मतलब अदेव अंदर और बेरे ये ಉತ್ಪನ್ನಗಳಿಗಿಂತ ವಸ್ತುಗಳಿಗಿಂತ ಹೆಚ್ಚು ಇವರು ಇವರು ಏನ್ ಮಾಡ್ತಾರೆ, ಈ ಜಲವಿದ್ಯುತ್ ಅನ್ನ ವ್ಯಾಪಾರ ಮಾಡಿಬಿಟ್ಟು ಜೀವನವನ್ನ ಮಾಡುವಂತದ್ದಿದೆ। ಹಮ್ ಪಹಾಡೋ ನಿಹಾತೆ ಹುಯೆ ಆಗೆ ಬಡ ರಹೇ ನಹೀ, ಸಡಕ್ ಕೆ ಉಸ್ ಪಾರ್ ಪಹಾಡಿ ಕುಹರೆ ಸೆ ಘಿರಿ ಹುಯಿ ಹೈ। ದೇಖಿಯೆ ಉನ್ಹೊನೆ ಆಗೆ ಬಡ್ತೆ ಹೈ, ಆಗೆ ಬಡ್ತೆ ಬಡ್ತೆ ಪಹಾಡೋ ಕೆ ನಿಹಾತೆ ಹುಯೆ ಆಗೆ ಬಡ್ತೆ ಹೈ, ಆ ಬೆಟ್ಟಗಳಲ್ಲಿ ಇವರು ಜನ್ಮದ ಯಾತ್ರೆಯನ್ನು ಮಾಡ್ತಿದ್ದಾರೆ। ಅಲ್ಲಿ ಈ ಪರ್ವತ ಪ್ರದೇಶಗಳೇ ಬಹಳಷ್ಟು ಇರೋದ್ರಿಂದ ಪರ್ವತ ಪ್ರದೇಶಗಳಿಂದನೆ ಮಾಡಬೇಕಾಗ್ತದೆ ಪ್ರಯಾಣವನ್ನ। ಸಡಕ್ ಉಸ್ ಪಾರ್ ಪಹಾಡಿ ಕುಹರೆ, ನಾವು ಈ ಧರ್ಮಸ್ಥಳ ಆಗುಂಬೆ ಘಾಟ್ ಹೋಗುವಂತ ಸಂದರ್ಭದಲ್ಲಿ ಅಲ್ಲಿ ರಸ್ತೆಗಳಲ್ಲಿ ಹೋಗುವಂತ ಸಂದರ್ಭದಲ್ಲಿ ನೋಡ್ತೀವಿ ಒಂದು ವಾತಾವರಣ ಎಂದ್ರೆ ಮಂಜಿನಿಂದ ಕೂಡಿರುವಂತಹದ್ದು, ಮರಗಳೇ ಕಾಣ್ತಾ ಇರಲಿಲ್ಲ, ಮೋಡಗಳೇ ಏನೋ ಗಿಡಗಳು ಅನ್ನುವಂತ ಒಂದು ಭಾಷೆ ಆಗ್ತದಲ್ಲ, ಹಾಗೆ ಇವತ್ತು ಸರಿ ಎಂದು ಮಂಜಿನಿಂದ ಕೂಡಿದಂತಹ ಒಂದು ವಾತಾವರಣ ಅಲ್ಲಿ ಆ ಪರ್ವತ ಪ್ರದೇಶಗಳಲ್ಲಿ। ತೀನ್ ಪರ್ವತೀಯ ಅಂಚಲೋ ಮೇ ಘಂಟಾ ಹುವಾ ಹೈ ಮೇಘಾಲಯ, ದೇಖಿ ವಹಾಂ ಪರ್ ಕಿತ್ನೆ ಪರ್ವತ ಪ್ರದೇಶ ಹೈ, ತೀನ್ ಪರ್ವತ ಪ್ರದೇಶೋಂಸೆ ವಹಾಂ ಘಂಟಾ ಹುವಾ ಹೈ, ಅಲ್ಲಿನ ಎಲ್ಲ ಪ್ರದೇಶಗಳು ಏನಂದ್ರೆ ಮೂರು ಪರ್ವತ ಪ್ರದೇಶಗಳಲ್ಲಿ ಇದಾವೆ, ಯಾವ್ಯಾವುದು, ಕಾಶಿ ಪರ್ವತ,
गारो पर्वत और जयंतिया पर्वत अल्लींत मूर् पर्वत काशी पर्वत गारो पर्वत जयंतिया पर्वत पर्वत प्रदेश आवृत और इनकी तीन पर्वतीय अंचलों से बने हैं पांच जिले। इन तीन पर्वतीय प्रदेशों में पांच जिले आते हैं, ऐसे जिले आ पर्वत प्रदेश बरते। हर अंचल की अपनी अलग संस्कृति है, रीति रिवाज, पर्व उत्सव, लेकिन हर अर्थ की पारिवारिक व्यवस्था मातृसत्तात्मक है। भूमि धन संपत्ति सब सब माँ से बेटे को मिलता है। देखिए वहां पर हमें ये चरातन से आया मिला आराधना वृत्त को हमें उद्देश्य के बारे में चर्चा करते समय किया था कि वहां पर क्या होता है, प्रादेशिक ज्ञान प्राप्त होता है और बाद में रहन सहन के प्राकृतिक सौंदर्य के बारे में जानते थे ना, वैसा ही देखिए यहाँ पर बता रहे हैं। अदे वो विषय आधार हेल्थ अलग अलग संस्कृति है अल्ले जिले ऊरी मतलब बेरे बेरे संस्कृति रीति रिवाज आचरण सह ऐन हब्ब पर्व सह ऐन बेरे बेरे पदे विशेषता है पारिवारिक व्यवस्था में अल्ली कौटुंबिक व्यवस्थे मातृसत्तात्मक है ನಡಿ ಮಾತೃಸತ್ತಾತ್ಮಕ ಅಂದ್ರೆ ತಾಯಿ ಪ್ರಧಾನವಾದಂತ ಒಂದು ಸಮಾಜ ಅಲ್ಲಿದೆ. ಹಮೇ ಜಾನ್ತೆ ಕಿ ಹಮಾರೆ ಸಮಾಜ ಮೇ ಕ್ಯಾ ಹೈ ಪಿತೃ ಪ್ರಧಾನ ಸಮಾಜ ವ್ಯವಸ್ಥಾ ಹೈ. ನಮ್ಮಲ್ಲಿ ಏನಂದ್ರೆ ಪಿತೃ ತಂದೆಗೇನೆ ಬಹಳಷ್ಟು ಅಧಿಕಾರ, ಅವರೇ ಪ್ರಧಾನ ಆ ಒಂದು ಮನೆಯ ಮಾಲೀಕರು ಆಗಿರ್ತಾರೆ. ಇಲ್ಲಿ ಆದ್ರೆ ಅಲ್ಲಿ ಚರಾಕ್ ಮೇಘಾಲಯದಲ್ಲಿ ಏನಾಗಿದೆ, ಅಲ್ಲಿ ತಾಯಿ ಪ್ರಧಾನ ಒಂದು ಸಮಾಜ ಆಗಿದೆ. ನಮ್ಮಲ್ಲಿ ನಾವೇನಂದ್ರೆ ನಮ್ಮ ಒಂದು ಆಸ್ತಿ ನಮ್ಮ ಮಕ್ಕಳಿಗೆ ಹೋಗ್ತದೆ, ಗಂಡು ಮಕ್ಕಳಿಗೆ ಹೆಚ್ಚು ಹೋಗ್ತದೆ ಅಲ್ವಾ. ನಮ್ಮ ಒಂದು ವಾರಸದಾರ ಅಂದ್ರೆ ನಾವೇನಂದ್ಕೊಳ್ತೀವಿ, ಗಂಡು ಮಕ್ಕಳನ್ನು ವಾರಸದಾರರು ಅಂತ ಅಂದ್ಕೊಳ್ತೀವಿ. ಆದ್ರೆ ಅಲ್ಲಿ ಅಂದ ಏನಂದ್ರೆ ಭೂಮಿ ಧನ ಸಂಪತ್ತಿ ಸಬ್ ಮಾಸೆ ಭೇಟಿ ಕೊಡುತ್ತಾರೆ ಅಂತಿದೆ. ಆ ಒಂದು ಆಸ್ತಿ ಆ ತಂದೆ ತಾಯಿಗಳ ಆಸ್ತಿ ಏನಿರ್ತದೆ ತಮ್ಮ ಹೆಣ್ಣು ಮಕ್ಕಳಿಗೆ ಅಲ್ಲಿ ಕೊಡುವಂತ ಒಂದು ವ್ಯವಸ್ಥೆ ಇದೆ ಅಂತಿದೆ. ಆ ಪ್ರಾದೇಶಿಕ ಭಿನ್ನತೆಯನ್ನು ಅದು ನಮ್ಮಲ್ಲಿ ಹಂಗಿಲ್ಲ. ಯಾರು ಮಗಿಯಾಗುತ್ತಾನೆ ಮಗನಿಗೆ ಆ ಆಸ್ತಿ ಪರವಾಗಿ ಆಗುತ್ತದೆ. ಸ್ತ್ರೀಕಯ ವರ್ಚಸ್ವ ಹೈ ಯಹ ಅಸಹಾಯ ಗುವಾಹಟಿ ಸೆ ಮೇಘಾಲಯ ಸೀಮಾ ಮೇ ಮುಸ್ನೆ ಕೆ ಸಾಥ್ ಹಿ ಹೋನೆ ಲಗ್ತಾ ಹೈ ತಮಾಮ ದುಕಾನೋ ಪರ್ ಸ್ತ್ರೀಯ ಸೌದಾ ಬೇಚ್ತಿ ಔರ್ ಬೇಚಿತ್ ಬತಿಯಾತಿ ದುಕಾಯಿ ತೀತಿ ನೈ. ಇದಕ್ಕೆ ಒಬ್ಬರ್ बाजार में देखना है, बाजार देना तो वहां पर क्या है, हर बाजार दुकान में स्त्री आदि व्यापार करते रहते हैं. नोड़ी ना मार्केट हे ಹೆಣ್ಣು ಮಕ್ಕಳು ವ್ಯಾಪಾರ ಮಾಡುವಂತಹ ಸ್ವಲ್ಪ ಕಡಿಮೆ, ಬಹಳಷ್ಟು ಗಂಡು ಮಕ್ಕಳು ಏನು ಪುರುಷರ ಏನಾಗ್ತದೆ ಪುರುಷ ಪ್ರಧಾನವಾದಂತಹ ಒಂದು ಸಮಾಜ ಉಂಟು. ಅಲ್ಲಿ ಏನಾಗಿದೆ ಸ್ತ್ರೀ ಸಮಾಜ, ಸ್ತ್ರೀ ಪ್ರಧಾನವಾದಂತಹ ಒಂದು ಸಮಾಜ ಇದೆ. ಅಲ್ಲಿ ಯಾವುದೇ ಒಂದು ಅಂಗಡಿ ಹೋದ್ರು ಹೆಣ್ಣು ಮಕ್ಕಳನ್ನ ಎಲ್ಲಾ ವಸ್ತುಗಳನ್ನು ಮಾರಾಟ ಮಾಡುವ ವ್ಯಾಪಾರ ಮಾಡುವುದನ್ನ ಕಾಣಬಹುದು. ಶಿಲಾಂಗ್ನಲ್ಲಿ ಉಂಗಿ ದುಕಾನ ಬೆಡ್ಡೆ ದೇಖಾ ಜಾಸಕ್ತ ಶಾದಿನ ಸ್ಥಿತಿ ಪೂರ್ವೋತ್ತರಕ್ಕೆ ಅನ್ಯ ರಾಜ್ಯವನ್ನು ಬಲೈನಿ ಮಹಾ ಮಾತೃಸತ್ತಾತ್ಮಕ ಪರಿವಾರ ವ್ಯವಸ್ಥಾ ನಾವು ದೇಖಿ ವಹಾಂ ಪರ್ ಉತ್ತರ ಪ್ರದೇಶ ಉತ್ತರ ಭಾರತ ಮೇ ಕುಚ್ ಐಸೆ ಸ್ಥಳ ಹೋತೆ ಹೈ ವಹಾಂ ಪರ್ ಯಾನಿ ಸ್ತ್ರೀಯಾ ಹೀ ವ್ಯಾಪಾರ ಕರ್ನೆ ಕಿ ಏಕ ಆದತ್ ಹೈ ವಹಾಂ ಅಲ್ಲಿ ಉತ್ತರ ಭಾರತದಲ್ಲಿ ಇನ್ನು ಕೆಲವು ಸ್ಥಳಗಳಲ್ಲಿ ಇಂತಹದೇ ಒಂದು ವ್ಯವಸ್ಥೆ ಇದೆ, ಹೆಣ್ಮಕ್ಳು ವ್ಯಾಪಾರ ಮಾಡುವಂತಹದ್ದು. ಕುಚ್ ಸಾಲ ಪಹಲೆ ಮಣಿಪುರ್ ಕಿ ರಾಜಧಾನಿ ಇಂಫಾಲ್ ಮೇಲೆ ಈ ಸಂಸ್ಥೆ ಅಂತ ಸ್ತ್ರೀಯೋಂ ಕಾ ಪೂರಾ ಪೂರಾ ಬಾಜಾರ್ ಹಿ ಹೈ ಹೋನಾ ಜಿಸೆ ಮಾಹಿತಿ ಬಜಾರ ಕರ್ತೆ ಹೈ. ನೋಡಿ ಮಣಿಪಾಲ್ ಮಣಿಪುರದಲ್ಲೂ ಸಹ ಇಂತಹ ಒಂದು ವ್ಯವಸ್ಥೆ ಇದೆ ಅಂದ್ರೆ ಆ ಒಂದು ವ್ಯವಸ್ಥೆಗೆ ಕ್ಯಾ ಕರ್ತೇನೆ ಮಾಹಿತಿ ಬಜಾರ್ ಸ್ತ್ರೀಯರ ಒಂದು ಮಾರುಕಟ್ಟೆ ಅಂತ ಹೇಳಿ ಕರೀತಂತೆ. ಅಲ್ಲಿ ಎಲ್ಲರೊಂದು ವ್ಯಾಪಾರ ವ್ಯಾಪಾರ ಕನ್ನೆವರೆಗೆ ಸಬ್ ಲೋಕಕ್ಕೆ ಹೋಗುವ ಮತ್ತೇನೆ ಸ್ತ್ರೀಯ ಹೋಗ್ತೇನೆ ಸ್ತ್ರೀ ಸ್ತ್ರೀಯರೇ ಅಲ್ಲಿ ವ್ಯಾಪಾರ ಮಾಡುವಂತ ಅದಕ್ಕೆ ಅದಕ್ಕೆ ಅಂತ ಕರೀತಾರೆ ಮಾಹಿತಿ ಬಜಾರ್ ಅಂದ್ರೆ ಸ್ತ್ರೀಯರೇ ಕೂಡಿಕೊಂಡಿರುವಂತಹ ಒಂದು ಬಜಾರ್.
दिन भर सामान की बिक्री कर शाम को अपने अपने घर लौटती है। किसी प्रकार का वर्त भेद नहीं, यानी अमीर घरों की स्त्रियां भी इस मायकी बाजार में मिल जाएंगी और गरीब घरों की स्त्रियां भी। पंपर गरीब अमीर के कोई भेदभाव नहीं है। पंपर अमीर लोग या गरीब लोगों को सब वहां पर ही बैठकर व्यापार करना पड़ता है। तभी एक मोड़ निकलने पर चरापंथी का छोटा सा बाजार दिखाई पड़ता है। अब वहां इस बाजार में भी दुकानों पर बैठी हुई महिलाएं फिर चाहे दुकानों फल सब्जियों को या चाय की हम सब आगे बढ़ जाते हैं। चरापंथी को बहुत संदर्भ बदलोगे अली ಯಾವುದೇ ಅಂಗಡಿಗೆ ಹೋಗಲಿ, ಹೋಟೆಲ್ ಹೋಗಲಿ, ಬಟ್ಟೆ ಅಂಗಡಿ ಹೋಗಲಿ, ದಿನಸಿ ಸಾಮಾನುಗಳನ್ನು ಮಾರುವಂತವರು, ತರಕಾರಿಗಳನ್ನು ಮಾರುವಂತವರು ಯಾರೇ ಇರಲಿ, ಎಲ್ಲರೂ ಸಮಯದಲ್ಲಿ ಮಹಿಳೆಯರನ್ನೇ ವ್ಯಾಪಾರವನ್ನು ಮಾಡುವಂತಹ ದೃಶ್ಯಗಳು ನಮಗೆ ಕಾಣುತ್ತದೆ. ನೋಡಿ, ಇದೇನೆ ನಮ್ಗೆ ಉದ್ದೇಶದಲ್ಲಿ ಏನಂದ್ರೆ ಪ್ರಾದೇಶಿಕ ಭಿನ್ನತೆಯ ಬಗ್ಗೆ ಅಂತಂದ್ರಲ್ಲ, ನಾವು ನಮ್ಮ ಒಂದು ಮಾರುಕಟ್ಟೆಗಳಲ್ಲಿ ಒಂದು ಹೆಣ್ಮಕ್ಳು ಸಿಗ್ತಾರೆ, ಆದ್ರೆ ಪೂರ್ವ ಇರೋದಿಲ್ಲ, ಸಂಪೂರ್ಣವಾದಂತಹ ಇರೋದಿಲ್ಲ. ಆದ್ರೆ ಅಲ್ಲಿ ಅಂದ್ರೆ ಎಲ್ಲರೂ ವ್ಯಾಪಾರ ಮಾಡುವಂತವರು ಹೆಣ್ಮಕ್ಳು ಇರ್ತಾರೆ. ಇದೇ ಒಂದು ಪ್ರಾದೇಶಿಕ ಭಿನ್ನತೆ. ಕುಚ್ ಹಾಗೆ ಬಡಕರ್ ಸಂಗಮಾನೆ ಜೀಪ್ ರೂಪವಾಗಿ ಸಬ್ ನೀಚೆ ಉತ್ತರ ಗೇ ಸಾಮ್ಯ ದಿಖಾಯಿ ಪಡ ರಹಾ ಹೈ ಲೋಹ ಶಂಗ ಪಿ ಅಂಗ ಪ್ರತಾಪ್ ಜೋ ಮಾಸ್ ಮಾಯಿ ಪ್ರತಾಪ್ के नाम से लोकप्रिय है। पंपर एक जल प्रपात भी है। जल प्रपात जल प्रपात अंदर गोतल नहीं ना जोगदेर बीतल जोग जलपात अंत करील आ रीतली मास माई प्रपात प्रताप प्रपात अदा नोड़े अब बहुत प्रसिद्धिया प्रपात ಅದು ಬಹಳಷ್ಟು ಪ್ರಸಿದ್ಧಿಯನ್ನು ಪಡೆದಿದೆ. ಊಂಚೆ ಪಹಾಡಿಸೆ ಸೈಕಡೋ ಕೂಟ ನೀಚೆ ಪಾನಿ ಲಗಾತ ಬೇರೋ ಕಠೋ ಗಿರ್ ಪ್ರಹಾ ಹೈ ಬಿಡಿ ನಾವು ಆಟೋ ದೋಹಾ ಮೇ ಅಮಿ ದೇಖ ಸಕ್ತೆ ಹೈ ಬಹುತ್ ಊಂಚ ಸ್ಥಳ ಸೆ ನೀಚೆ ಗಿರ್ತೆ ರಾತೆ ದೇಖನೆ ಕೆ ಲಿಯೆ ಬಹುತ್ ಸುಂದರ ಹೋತೆ ಹೈ ವೈಸೆ ಹಿ ಹಮ್ ಪರ ಕಭಿ ಭಿ ನಹಿ ರೋಕ್ತೆ ಹೈ ಬೇರ್ ಬೇರ್ ಬೇರೋ ಕಠೋ कभी भी नहीं रोकते हैं, हर वक्त गिरते रहते हैं, देखने के लिए बहुत सौंदर्य भरी होते हैं। अब यहाँ अड़कने मेले सुमार नूरार अड़ी बेट पर्वत निरंतर सुरी नोड़े बहुत सौंदर्य देखिए सामने वाला बांग्लादेश संगमा साथियों में से एक कहता है, अभी भी जब जीप से उतरे थे हल्की धूप थी और अभी क्षण पर बाद ही बादल गिरे और हल्की हल्की वर्षा होने लगी। देखिए वहां पर कैसा होता है, देखिए वातावरण अब धूप होता है, बाद में हर एक क्षण के बाद क्या होता है, बादल आता है, बादल आने के बाद बारिश होता है। ಒಂದು ಪರಿಸರ ಏನಿರುತ್ತೆ, ಈಗ ಸೂರ್ಯನ ಕಿರಣಗಳು ಬಂದಿರುತ್ತದೆ, ತಕ್ಷಣವೇ ಹಂಗೆ ಮೋಡಗಳು ಬರ್ತದೆ, ಮೋಡಗಳು ಬಂದ ತಕ್ಷಣ ಏನಾಗುತ್ತೆ, ಮಳೆ ಬರುತ್ತದೆ. ಇಂತಹ ವಾತಾವರಣ ಅಲ್ಲಿ ಇರುತ್ತೆ. ಮೈ ಸಂಗಮಕ್ಕೂ ಹಾಗೆ ಅಪ್ನ ಪುರಾಣ ಸವಾಲ್ ದುಮರಾತ ಕ್ಯಾ ಸಾಲ್ವ ದಿನ ವರ್ಷ ಓದಿ ಇರುತ್ತೆ, ಸಂಗಮ ಅಷ್ಟೇ ಒಯ್ಯಕ್ಕಾಗ್ತಾ ಇದೆ. ಒಂದು ಸಾಫ್ ಚರಾಪುಂಜಿ ನೋಡಿ, ಇವ್ರಿಗೆ ಮತ್ತೆ ಅನುಮಾನ ಬರ್ತದಂತೆ. ಏನಂದ್ರೆ ಸ್ವಲ್ಪ ಹೊತ್ತು ಬಿಸಿಲು ಬರೋದು, ಸ್ವಲ್ಪ ಹಾಗೆ ಮೋಡ ಬರೋದು, ಮೋಡ ಬಂದ ತಕ್ಷಣನೇ ಮಳೆಯಾಗುವಂತಹದ್ದು. ನಮ್ಗಿಲ್ಲೆಲ್ಲ ಹಂಗಾಗುದಿಲ್ಲ, ಬಹಳಷ್ಟು ಮೋಡ ಆಗಿದ್ರು ಏನಾಗ್ತದೆ, ಮಳೆ ಬರೋದಿಲ್ಲ. ಆದ್ರೆ ಅಲ್ಲಿ ಮೋಡ ಬಂದ ತಕ್ಷಣನೇ ಮಳೆ ಆಗ್ತದೆ, ನೋಡ್ಬಿಟ್ಟು ಅನುಮಾನ ಬರುತ್ತಂತೆ. ಮತ್ತೆ ಪ್ರಶ್ನೆಯನ್ನು ಕೇಳ್ತಂತೆ ಅವ್ರಿಗೆ ಸಂಗಮ ಏನಂತೇಳಿ, ಇಲ್ಲಿ ಯಾವಾಗ ಹೇಗೆ ನಾನು ಅಂತೇಳಿ ಅವ್ರು ನಗು ಬರ್ತಂತೆ, ನಗು ಬಂದ್ಬಿಟ್ಟು ಹೇಳ್ತಂತೆ, ಹೌದು ಇದು ಚಿರಾಪುಂಜಿ, ಚಿರಾಪುಂಜಿ ಒಳಗೆ ಯಾವಾಗ್ಲೂ ಇದೆ ಒಂದು ವಾತಾವರಣ ಇರ್ತದೆ. ಒಬ್ಬರು ಸಾಲದರು ವರ್ಷ ಹೋಗ್ತಾ ಇದ್ದೀನಿ,
ನಿಮಗೆ ಬಹಳ ಆಶ್ಚರ್ಯ ಆಗ್ತದೆ. ಏನಂದ್ರೆ ಬಿಸಿಲಿರ್ತದೆ, ಮೋಡಗಳು ಬರ್ತದೆ, ಮೋಡಗಳು ಬಂದ ತಕ್ಷಣನೇ ಮಳೆ ಆಗ್ತದೆ. ಅಂತ ವಿಭಿನ್ನವಾದಂತಹ ಒಂದು ವಾತಾವರಣದಲ್ಲಿ ಕಯಾಲಯ ಚರಾಪುಂಜಿ ನೈ ಸಮುದ್ರಕ್ಕೆ ಸತ ಸಸೈ ಹೋಯಿ ದೇಹಾಸವು ಮೀಟರ್ ಒಬ್ಬರು ವಿಶ್ವಮೆ ಸಬ್ಕೆ ಅಧಿಕ ವರ್ಷವಾಗಿ ಮಲಯ ಸ್ಥಾನ ಪ್ರಸಿದ್ಧ ಹೈ ಹಮ್ ಲೋಕ ಕಲ ಕಲ ಚಲ ಚಲ ಕರ್ಕೆ ಪ್ರಪಾತ ಕೋ ನಿಹಾರ ಕರದೆ ನೈ ಕವಿ ಪಾನಿ ಸೇರಿದ್ರೆ ಬಾಂಗ್ಲಾದೇಶ ಭೂಪ ಹೋ ನೋಡಿ ಹೇಗಿರ್ತದೆ. ಚಿರಾಪುಂಜಿ ಸಮುದ್ರಕ್ಕೆ ಸತಹಸೆ ಹೋಯಿ ತೀರ ಸೌಮ್ಯತರ ಒಪ್ಪಿ ನೋಡಿ, ಸಮುದ್ರ ಮಟ್ಟದಿಂದ ಸುಮಾರು ಎಷ್ಟಿದೆ 1300 ಮೀಟರ್ ಮೇಲೆ ಇದೆ, 1300 ಮೀಟರ್ ಮೇಲೆ ಎತ್ತರದಲ್ಲಿದೆ. ಬಾದ್ಮಿದಕ್ಕೆ ವಿಶೇಷಕ್ಕೆ ವಿಶ್ವವೇ ಸಬ್ಸೆ ಅಧಿಕ ವರ್ಷವನ್ನು ಸ್ಥಳ ನೋಡಿ. ಈ ಒಂದು ಚರಾಪುಂಜಿಯ ಒಂದು ವಿಶೇಷತೆ ಏನು, ವಿಶ್ವದಲ್ಲಿನೇ ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ವಿಶ್ವದಲ್ಲಿನೇ ಅಧಿಕ ಮಳೆ ಆಗುವಂತ ಒಂದು ಸ್ಥಳ. ಬಾದ್ಮಿದಕ್ಕೆ ಒಬ್ಬರಿಗೆ ಅವತಾರ ವರ್ಷ ಓದ್ತಾ ಒಬ್ಬ ಬಾದ್ಮಿ ಕೈ ಸಹತಾ ಪ್ರಪಾತ ಪಾನಿ ಗಿರ್ಕರ್ ನಿಹಾರು ಕೊರತೆ. ಆ ಪ್ರಪಾತದಿಂದ ಏನು ನೀರು ಬೀಳ್ತದೆ, ಬೆಟ್ಟದಿಂದ ಬಿದ್ದಂತ ನೀರಿನಿಂದ ಆವಿಯಾಗುವುದು ಏನು, ಒಂದು ಮಂಜಿನಿಂದ ಆವೃತವಾಗಿರುವಂತಹ ಒಂದು ಸ್ಥಳ. ಇಡೀ ಆ ಪ್ರದೇಶವನ್ನೇ ಮುಚ್ಚಿಕೊಂಡಿರ್ತದಂತ ಆ ರೀತಿಯಲ್ಲಿ ಒಂದು ವಾತಾವರಣ ಅಲ್ಲಿ ಇರುತ್ತದೆ. ಬಹಳಷ್ಟು ನೋಡಿಟ್ಟೆ ಸೌಂದರ್ಯಭರಿತವಾದಂತಹ ಒಂದು ವಾತಾವರಣ ಅದು. ವರ್ಷ ಬಂದೋಗಲಿ ದೂಪಿರುತ್ತೆ ನೋಡಿ, ತಕ್ಷಣ ಮತ್ತೆ ಮಳೆ ಬಂದಿದೆ, ಮಳೆ ಬಂದ ತಕ್ಷಣ ಮತ್ತೆ ಸೂರ್ಯನ ಕಿರಣಗಳು ಸೂರ್ಯನ ಬೆಳಕು ಬರ್ತದಂತೆ. ಈ ರೀತಿಯ ವಾತಾವರಣ, ಈಗ ಸೂರ್ಯನ ಬೆಳಕು ಬರ್ತದೆ ಮತ್ತೆ ಮೋಡಗಳೇನಾದ್ರು ಬಂದ್ರೆ ಮಳೆ ಆಗುತ್ತೆ. ಯಾವಾಗ ಮಳೆ ಬರ್ತದೆ, ಯಾವಾಗ ಸೂರ್ಯನ ಬೆಳಕು ಬರ್ತದೆ, ಬಿಸಿಲು ಬರ್ತದೆ ಅಂತೇಳಿ ಗೊತ್ತೇ ಆಗಿದೆ ಅಂತ ಒಂದು ವಾತಾವರಣ ಅದು. ಇಸಿ ತರಹ ವರ್ಷ ಧೂಪ ಕೋಹರೆಯಲ್ಲಿ ಲುಕಾ ಚಿಪಿ ಕಾ ಖೇಲ ಚಲತಾ ಅಂತ ನಿಮಗೆ ಕ್ಯಾವತಾ ಹೈ ಕಭಿ ವರ್ಷ ಆಗುತ್ತೆ, ಹಂಗೆ ಮಳೆ ಆಗ್ತದೆ ಯಾವಾಗುತ್ತೆ, ಮತ್ತೆ ಧೂಪ ನಿಕ್ಕಂತೆ ಮತ್ತೆ ಬಿಸಿಲು ಬರ್ತದೆ, ಮಳೆ ಆಗ್ತದೆ ಬಿಸಿಲು ಬರ್ತದೆ, ಕೋಹರೆಯಲ್ಲಿ ಲುಕಾ ಚಿಪಿ ಮತ್ತೆ ಮಂಜು ಆವಾಸ ಬರ್ತದೆ, ಹೀಗೆ ಖೇಲ ಚಲತೆ ಹಾಕ್ತೀವಿ. ಇದು ಯಾವಾಗಲೂ ಯಾವತ್ತು ವರ್ಷದಲ್ಲಿ ಒಂದು 3 ತಿಂಗಳು ಹಾಗೇನೆ ನಮ್ಮಲ್ಲಿ ಏನಂದ್ರೆ ಮಾನ್ಸೂನ್ ಮಾರುತಗಳು ಇಂತಹ ಸಂದರ್ಭದಲ್ಲಿ ಮಳೆ ಬರ್ತದೆ, ಆಮೇಲೆ ಬಿಸಿಲು ಬರ್ತದೆ, ಆಮೇಲೆ ಚಳಿಗಾಲ ಇರ್ತದೆ. ಈ ರೀತಿಯಲ್ಲಿ ಅಲ್ಲ ಆಗಿಲ್ಲ, ಅಲ್ಲಿನಲ್ಲಿ ಈಗ ಬಿಸಿಲಿರ್ತದೆ, ಸ್ವಲ್ಪ ತಕ್ಷಣ ಮೋಡಗಳು ಬಂದು ಮಳೆ ಆಗ್ತದೆ, ಮತ್ತೆ ಮಳೆ ಬರ್ತದೆ ಬಿಸಿಲು ಬರ್ತದೆ, ಹೀಗೆ ಆಟ ಆಗ್ತಾನೆ ಇರ್ತದೆ. ಹಮ್ಲೋ ಜೀಪ್ ಮೇ ಬೈಟ್ಕರ್ ಲೋಪ್ರಜೆ ಸಂಗಮ ರಸ್ತೆ ಮೇ ಕಾಶಿ ಜಯಂತಿಯ ಗಾರೆ ಪಹಾಡಿಯೊಂದಕ್ಕೆ ಲೋಕಕ್ಕೆ ಬಾರಿ ಬತಾನೆ ಲಗ್ತೆ ಹೇ. ಇದಕ್ಕೆ ಹಂಗೆ ಜಾಂಗಿಯಾಗಿ ಮೇಘಾಲಯ ತೀನ ಪರ್ವತ ಶ್ರೇಣಿಯೊಂದೆ ಬರಹೈ ಕೊಂಕೊಂಸೆ ಜಯಂತಿಯ ಕಾಶಿ ಗಾರೋ ಇನ್ ಪಹಾಡಿಯೊಮ್ಮೆ ಪಹಾಡಿಯೊಂದೆ ಆವೃತ್ತದೆ. ಆ 3 ಪರ್ವತಗಳಿಂದ ಆವೃತವಾದಂತಹದ್ದು ಆ ಒಂದು ಊರು. ಅಲ್ಲಿಯ ಮಹಾಂಕೆ ಲೋಕಕ್ಕೆ ಸ್ಥಳೀಯ ಅಧಿಕಾರಿಯ ಸಂಗಮಾಜಿನೇ ಬರ್ತಾರೆ. ಅವರು ಹೇಳ್ತಿರುವಂತ ಜನಗಳ ಒಂದು ರೀತಿ ರಿವಾಜಗಳು ಏನಿರ್ತದೆ ಅಂತೇಳಿ ಕಹತೆ ಕಾಶಿಯೋ ಸಂಬಾಕಿ ದೃಷ್ಟಿ ಬೇಕಾದ ಕಾಶಿ ಪರ್ವತ ಮೇಲೆ ಲೋಗೋ ಬಸ್ತೆ ಕಹತೆ ಉಂಕೋ ಕಾಶಿ ಉಂಕೋ ಬಂಪರ್ ಮೇಘಾಲಯ ಮತ್ತು ಸಮ್ಮಾನಿ ಗೌರವಕ್ಕೆ ದೃಷ್ಟಿ ಬೇಕಾದ ಅವರನ್ನ ಕಾಶಿ ಪರ್ವತದಲ್ಲಿರುವಂತಹ ಜನಗಳನ್ನು ಬಹಳಷ್ಟು ಗೌರವ ಸ್ಥಾನದಿಂದ ನೋಡ್ತಾರೆ ಅಂತ ಹೇಳಿ ಕರಿ ಗಾರೋ ಲೋಕಿ ಮಾತೃಭೂಮಿ ನೈ ಗಾರೋ ಪರ್ವತ ಮಾಲೆ. ಇದಕ್ಕೆ ಗಾರೋ ಪರ್ವತ ಮೇಲೆ ಮಾಲೆ ಲೋಕ ಲೋಕೋತೆ ಆ ಗಾರೋ ಪರ್ವತದಲ್ಲಿ ಸುಮಾರು 600,000 ಜನ ಜೀವನವನ್ನು ಮಾಡ್ತಿದ್ದಾರೆ. ಯಾವ ಮಾನವ ಜಾತಾ ಗಾರೋ ಸಮೂಹ
ಗಾರೋ ಸಮುದಾಯ ಜೋಹೈ, ಅದು ಒಂದು ಪಂಗಡ. ಅದು ಏನಂದ್ರೆ ಬೋಡೋ ಜಾತಿ ಅಂತೇಳಿ ಬರ್ತದೆ, ಅಲ್ಲಿನ ಜಾತಿಯಲ್ಲಿ ಆ ಪಂಗಡಕ್ಕೆ ಸೇರಿದಂತವರು ನೋಕ್ರೇನ್ ಅಂತ ಪ್ರಮುಖ ನೃತ್ಯ. ನೋಕ್ರೇನ್ ಇದು ನೃತ್ಯ, ಅಲ್ಲಿ ಮಾಡುವಂತಹ ನೃತ್ಯಗಳು. ಜಯಂತಿಯ ಪಹಾಡಿ ಮುಖ್ಯ ಉತ್ಸವ ನೈ ಬೆಹಡ್ ನಾಲ್ಕೈ ಲಾಂಗ್, ಅಲ್ಲಿ ಆಚರಣೆ ಮಾಡುವಂತಹ ಒಂದು ಈ ಹಬ್ಬದ ಹೆಸರು. ಹಾಗೆ ಕಲಿತರೆ ಸ್ಥಾನ ಪರ ಜೀಪ್ ರೂಪ್ತಿ ಹೈ ಅಮ್ಮ ಉತ್ತರ ತೆರೆ ಭಗನ್ಯೇಕ ಗೋಲಾಂತರ ವಿಶಾಲ ಪತ್ತರ ಹೈ. ಇದಕ್ಕೆ ಅಮೆ ಯಾತ್ರಾ ವೃತ್ತ ಅಥವಾ ಸ್ಕಿಸ್ ತರಗಳಿ ನಾನು ಇದಕ್ಕೆ ಟೆಂಪಲ್ ಮೂವಿ ಅರಸ್ತಲ್ ಕೈಸೆ ಜಾತೆ ಉಸ್ಗೆ ಬಾರಿ ಮೇ ಲಿಖ ರಹೇ ವೈ ಸಾಹಿಯ ಮೇ ಕ್ಯಾ ಕರ್ನಾ ಹೈ ಯಾತ್ರಾ ವೃತ್ತ ಅಂತ ಲಿಖನಾ ಚಾಹಿಯೇ. ಯಾತ್ರಾ ವೃತ್ತ ಅಂತ ಬರೆಯುವಂತಹ ಹೇಗೆ ಅಂತ ಹೇಳಿ ನೋಡಿ, ಇವರು ಏನ್ ಹೇಳ್ತಿದ್ದಾರೆ, ಹಾಗೆ ಕಲಿತರೆ ಸ್ಥಾನ ಪರ ಜೀಪ್ ರೂಪ್ತಿ ಹೈ. ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋದಾಗ ವಾಹನ ನಿಂತದಲ್ಲ ಅದನ್ನು ಸಹ ನಮಗೆ ಬರ್ತಿದ್ದಾರೆ ತಿಳಿಸಿದ್ದಾರೆ. ಆ ಮುದ್ರದೇ ಹೈ ಬಗಲ್ ಗೋಲಾಕಾರ ವಿಶಾಲ ಪತ್ತರ ಹೈ. ಮುಂದೆ ಹೋದ ಮೇಲೆ ಒಂದು ಗೋಲಾಕಾರ ದುಂಡಾಕಾರ ಒಂದು ದೊಡ್ಡದಾದಂತಹ ಒಂದು ಕಲ್ಲಿದೆ. ಉಸ್ಕೆ ಬಾರೇ ಅಧಿಕಾರಿ ಸಂಗಮಾಜಿ ಬತಾತೆ ಹೈ ಯಾ ಪ್ರಾಕೃತಿಕ ಶಿವಲಿಂಗ ಹೈ. ಅವರು ಆಶ್ಚರ್ಯತೋ ಮಾಸುಮಾಯಿ ಗಾಂಗಿ ಉಪಾಯಿ ಹೈ. ನೋಡಿ ಆ ಒಂದು ಕಲ್ಲಿದ್ದು ಪತ್ತರತ್ವ ಹೈ ಪ್ರಾಕೃತಿಕ ಶಿವಲಿಂಗ, ಅಲ್ಲೇ ಪ್ರಾಕೃತಿಕವಾಗಿ ಸೃಷ್ಟಿಯಾದಂತಹ ಒಂದು ಶಿವಲಿಂಗ. ಶಿವಲಿಂಗ ಹೇಗಿರ್ತದೆ ನೋಡಿದ್ರಲ್ಲ, ವೃತ್ತಾಕಾರದಲ್ಲಿ ದುಂಡಕ್ಕಿರ್ತದಲ್ಲ ಆ ಒಂದು ಕಲ್ಲು ಶಿವನ ದೇವಸ್ಥಾನದಲ್ಲಿ ಇರುವಂತಹದ್ದು, ಅದು ಪ್ರಾಕೃತಿಕವಾಗಿ ಅಲ್ಲೇ ಸೃಷ್ಟಿಯಾಗಿರುವಂತಹ ಒಂದು ಕಲ್ಲು ಇದು. ಜಾಸಾತ್ಮಿ ಮಾಸ್ ಮಾಯಿ ಗಾಂಕಿ ಉಪಾಯ ಬೇಕೈ. ಆ ಮಾಸ್ ಮಾಯಿ ಅಂತೇಳಿ ಅಂತಂದ್ರಲ್ಲ ಅವರೊಂದು ಗುಹೆ ಆಕಾರದಲ್ಲಿರುವಂತಹ ಗುಹೆಗಳನ್ನು ನೋಡಬಹುದಲ್ಲಿ. ಗುಫಾಯಿ ಅಂಧೇರಿ ನೈಕಿ ಮಶಾಲೆಯ ಟಾರ್ಚ್ ಜಲಾಯಿಯಂತೆ ಒಮ್ಮೆ ಪ್ರವೇಶದಲ್ಲಿ ಕಲಿಸುತ್ತೆ. ಇದಕ್ಕೆ ಗುಫಾಯಿ ಕೆಸೆಯೇ ಅಂತರ್ಜಾನಿಯಲ್ಲಿಯೇ ಬ್ಯಾಟರಿ ಚಾರ್ಜೆ ಯಾ ಮಶಾಲೆ ಚಾರ್ಜೆಯೇ ಟಾರ್ಚ್ ಚಾರ್ಜೆ ದೋನೀಪ್ಯಾನ್ ಹಾಗೆ ಬಂದೆ ನೀವುತ್ತೇನೆ ಕ್ಯೋಂಕಿ ಒಂದೇರ ಚಾರ್ಯ. ಆ ಗುಹೆಗಳಿದವಲ್ಲ ಮುಂದೋಗ್ಲಿಕ್ಕೆ ಏನು ಕಾಣದೇ ಇಲ್ಲದೆ, ಯಾಕಂದ್ರೆ ಅಷ್ಟೊಂದು ಕತ್ತಲಿಂದ ಕೂಡಿರುತ್ತದೆ. ಅಲ್ಲಿ ಹೋಗ್ಲಿಕ್ಕೆ ದೀಪನಗಳು ಅಥವಾ ಒಂದು ಬ್ಯಾಟ್ರಿ ಟಾರ್ಚ್ ಅವರು ಬೇಕು ಅಂತ ಹೇಳ್ತಿದ್ದಾರೆ. ಸಂಗಮಾತಾಯಿ ಸಾಕಿ ಕಾಂತ ಹೈ ಅವನೇ ಮಶಾಲೆ ಜಲಾನಿಯ ಅವರು ಗುಪಾವಂತ ಹಾಗೆ ಬಳಸುತ್ತೇನೆ. ಅವರು ಒಂದು ಕಟ್ಟಿಗೆ ಆಕಾರದಲ್ಲಿ ಒಂದು ಬಟ್ಟೆಗೆ ಒಂದು ದೀಪವನ್ನು ಬಟ್ಟೆಗೆ ಒಂದು ಎಣ್ಣೆಯನ್ನು ಹಾಕಿಕೊಂಡು ದೀಪ ರೀತಿಯಲ್ಲಿ ಮಾಡಿರ್ತಾರಲ್ಲ ದೀಪವನ್ನು ಹಚ್ಕೊಂಡು ಅವರು ಮುಂದೆ ಹೋಗ್ಲಿಕ್ಕೆ ತಯಾರಿಯನ್ನು ಮಾಡ್ತಾರೆ. ಅದರ ಬಗ್ಗೆ ಹೋಗುವ ನೀಚೆ ಪತ್ತ ಆಚೆ ಈಚೆ ಮೇಲೆ ಎಲ್ಲ ಆಗಿರುವುದೇನದು ಗುಹೆ ಅಂದ್ರೆ ಏನದು, ನಾವು ಹಂಗೆ ಮಣ್ಣಿನಲ್ಲಿ ಕಟ್ಟಿದ್ದಂತಹದಲ್ಲ, ಅದು ಕಲ್ಲಿನಲ್ಲಿನೇ ಸೃಷ್ಟಿಯಾಗಿರುವಂತಹದ್ದು. ಎರಡು ಕಡೆಗೂ ಏನಿರ್ತದೆ, ಎರಡು ಕಡೆ ಮೇಲೆ ಇಲ್ಲ ಕಲ್ಲುಗಳಿಂದ ಆಗಿರುತ್ತದೆ. ಸದೀವಂಶೆಯ ಗುಪಾಯ ಇಸಿತ ಅವರು ದೂರ ದೂರಕ್ಕೆ ಚಲ್ಲಿಗಳಿದ್ದಾರೆ. ಆ ಗುಹೆಗಳು ಒಳಗಡೆ ಭೂಮಿ ಒಳಗಡೆ ಬಹಳಷ್ಟು ದೂರದವರೆಗೂ ಆ ಗುಹೆಗಳಿರುವಂತೆ ಅವು ಪ್ರಾಕೃತಿಕವಾಗಿ ಸೃಷ್ಟಿಯಾಗಿರುವಂತಹ ಅಮ್ಲೋ ದೂರ ಜಾಕರ್ ಲೌಕ ಪಡೆದೇ ಹೈ ಜೈಸೆ ಆಶ್ಚರ್ಯ ಲೋಕಿಸೆ ಲೋಕಡದೇ ಹೈ. ನೋಡಿ ಅಲ್ಲಿ ಒಳಗಡೆ ನಾವು ಏನಾದರೂ ಹೋಗಿ ಬಂದ್ರೆ ನಮಗೆ ಅನಿಸುತ್ತಂತೆ ಯಾವುದೋ ಒಂದು ಬೇರೆ ಲೋಕಕ್ಕೆ ಹೋಗಿ ಬಂದಂತಹ ಒಂದು ಅನುಭವ ಆಗ್ತದೆ. ಹೇಗಿದೆ ಅಂದ್ರೆ ಪ್ರಾಕೃತಿಕ ಸೌಂದರ್ಯ ನಿಮಗೆ ಎಲ್ಲಿ ಅಪ್ಸಬಹುದು, ಈ ಚರಾಬಂದಿಯ ಬಾರಿಗೆ ಸಂಪೂರ್ಣ ಜಾಗದಲ್ಲಿ ಸಮಸ್ಯೆ ಯಾವಾಗ ಅರ್ಥ ಆಗಿದೆ ಅಂತೇಳಿ ಅನಿಸುತ್ತೆ. ಇಸಿ ತರಹ ಆಪುಬಿ ಕಹಿ ಯಾತ್ರಾಲಯ ಅಥವಾ ಪಹಂಪರುವೆ ಅನ್ನೋದು ಸ್ಥಳಕ್ಕೆ ಬಾರಿ ಮೇ ಅವು ಅಂತೆ ವಿಶೇಷ ಕಾರಣಕ್ಕೆ ಬಾರಿ ಮೇ ಆಪುಬಿ ಏಸಾನಿ ವೃತ್ತ ಅನುಕೂಲಿಸುತ್ತೇವೆ. ಈ ಒಂದು ಚಿರಾಪುಜಿಯ ಒಂದು ಪಾಠಕ್ಕೆ ನಿಮಗೆ ಎಲ್ಲರೂ ಅರ್ಥ ಆಗಿದೆ ಅನ್ಕೊಂಡೆ. ಜೊತೆಗೆ ಏನಂದ್ರೆ ನೀವು ಸಹ ಎಲ್ಲಾದರೂ ಯಾವುದೇ ಒಂದು ಸ್ಥಳಕ್ಕೆ ಯಾತ್ರೆ ಹೋದಂತಹ ಸ್ಥಳದಲ್ಲಿ ಹೋದಾಗ ಏನು ಮಾಡಬೇಕಾಗ್ತದೆ, ಈ ರೀತಿಯಲ್ಲಿ ಆ ಸ್ಥಳದ ವಿಶೇಷತೆ ಏನಿದೆ, ಅಲ್ಲಿರುವಂತಹ ಜನಗಳ ಆಚಾರ ವಿಚಾರಗಳೇನು, ಎಂತಹ ಬಟ್ಟೆಗಳನ್ನು ಹಾಕಿಕೊಳ್ತಾರೆ, ಯಾವ ಹಬ್ಬಗಳನ್ನು ಆಚರಣೆ ಮಾಡ್ತಾರೆ,
ಮತ್ತೆ ಆ ಸ್ಥಳಗಳ ವಿಶೇಷತೆ ಏನು ಅಂತಿರ್ತದೆ ಅವುಗಳನ್ನು ಈ ರೀತಿಯಲ್ಲಿ ನೀವು ಬರೀಲಿಕ್ಕೆ ಒಂದು ಸಹಾಯ ಆಗ್ತದೆ ಅಂತೇಳಿ ಒಂದು ಪಾಠ ಅಂದ್ಕೊಂಡು ಈ